ಹಿಂದೆ ಇಂಗ್ರೀಡಿಯೆಂಟ್ಸ್ ಹೋದ್ರಿ ಮೇಡಮ್, ಈಗಾದ್ರೂ ನೀವು ಯಾವುದೋ ಒಂದು ಅಂಗಡಿಗೆ ಹೋಗ್ರಿ ಸದ್ಯ ತಗೋರಿ, ಹಿಂದೆ ಇಂಗ್ರೀಡಿಯೆಂಟ್ಸ್ ಹೋದ್ರಿ 79.9 ಮಿನರಲ್ ಆಯಿಲ್ ಐತ್ರಿ, 79% ರೀ, ಅವರೇ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ರಿ, ಬರೀ 21% ಕೊಕೋನಟ್ ಆಯಿಲ್. ಸೊ ಹಿಂಗಾಗಿ 500 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಬಾಯ್ಲ್ ಮಾಡ್ತಾರೆ. ಆಮ್ಯಾಗ ಇದು ಕಲರ್ ತೆಗಿತಾರೆ ರೀ. ಸೊ ಈಗೆಲ್ಲ ಬ್ಲೀಚಿಂಗ್ ಇರ್ತೈತಲ್ರಿ, ಆ ಬ್ಲೀಚಿಂಗ್ ಹಾಕಿ ಕಲರ್ ತೆಗಿತಾರೆ, ಅದೇ 500 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಬಾಯ್ಲ್ ಮಾಡಿರ್ತಾರಲ್ರಿ, ಅದಕ್ಕೆ ಆ್ಯಂಟಿ ಫೋಮಿಂಗ್ ಏಜೆಂಟ್ ಅಂತ ಒಂದು ಹಾಕ್ತಾರೆ. ಅವ್ರಿಗೆ ಗೊತ್ತಿರಂಗಿಲ್ಲ ಮೇಡಮ್, ಸ್ಟಾರ್ಸಿಗೆ ಸನ್ಫ್ಲವರ್ ಎಲ್ಲಿದೆ ಒಂದು ಆ್ಯಡ್ ಐತೆ ಅಂತ ಅಂದ್ಬಿಡ್ತಾರೆ. ನೀವು ಕಾರ್ ತೊಗೊಂಡ್ಬರ್ಬೇಕ್ರಿ, ನಾವು ಕಾರ್ ತೊಗೊಂಡ್ರೆ ಹಾಕ್ಕೊಡ್ತೀರಿ. ಸೊ ಹಾಕಿಸ್ಕೊಂಡ್ರೆ ನಿಮ್ಗೆ ಕನ್ಫರ್ಮ್ ಆಗ್ತೈತ್ರಿ, ಒಂದು 2 ಮೂರು ಸರಿ ಹಂಗೆ ಮಾಡಿ ನಮ್ದು ಇನ್ನೊಂದು ಸರಿ ಹೋಗಿ ನೋಡಿದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತೈತ್ರಿ. ಸೊ ಡಿಫ್ರೆನ್ಸ್ ಇತ್ತಂದರೆ ನಮ್ಮ ಕಲಬೆರಿಕೆ ಇದ್ದಂಗೆ, ಡಿಫ್ರೆನ್ಸ್ ಇಲ್ಲ ಅಂದರೆ ನಮ್ಮ ಪ್ಯೂರಿಟಿ ಇದ್ದಂಗೆ. ಆಮೇಲೆ ನಾವು ಫಿಲ್ಟರ್ ಸೇತ್ ಮಾಡಂಗಿಲ್ಲ ರೀ, ಈಗೆಲ್ಲ ಏನು ಮಾಡ್ತಾರೆ ಈ ಎಣ್ಣೆ ತೆಗೆದು ಫಿಲ್ಟರ್ ಮಾಡ್ತಾರೆ. ಸೊ ಫಿಲ್ಟರ್ ಮಾಡಬೇಕಾದ್ರೆ ಎಣ್ಣೆ ಹೀಟ್ ಆಗ್ತೈತ್ರಿ. ಸೊ ಆ ಎಣ್ಣೆ ಹೀಟ್ ಆದ ಮತ್ತೆ ಅದ್ರೊಳಗೆ ನ್ಯೂಟ್ರಿಯನ್ಸ್ ಎಲ್ಲ ಹೋಗ್ಬಿಡ್ತೈತ್ರಿ. ಸೊ ಅಷ್ಟು ಮತ್ತೆ ಫಿಲ್ಟರ್ ಅನ್ನು ಇಷ್ಟು ಜಾರಿ ಹಿಡಿತೀವಿ, ಇದಕ್ಕೆ ಇದು ನ್ಯಾಚುರಲ್ ರೀ, ಇದಕ್ಕೆ ನಾ ಏನು ಯಾವ್ದು ಪ್ರೊಸೆಸ್ ಮಾಡಂಗಿಲ್ಲ. ಅಲ್ಲೇನಾಗ್ತೈತ್ರಿ, ಫಿಲ್ಟರ್ ಅಂತ ಒಂದು ಮಷಿನ್ ಬರ್ತೈತ್ರಿ. ಸೊ ಅದ್ರ ಹಾಕಿದ್ರೆ ಅಂದ್ರೆ 1 ಅವರ್ ಟೈಮ್ ತಗೋದಿತ್ರಿ ಮತ್ತೆ ಫಿಲ್ಟರ್ ಆಗಕ್ಕೆ. ಸೊ ಅದು ಹೀಟ್ ಆಗ್ತೈತ್ರಿ, ಎಣ್ಣೆ ಎಲ್ಲ ಜಕ್ಕೋದಿತ್ರಿ. ಹೌದೌದು, ಕಾಯ್ದು ಬಂದಂಗೆ ಹಚ್ಚಿತ್ತು. ಒಂದ್ಸರಿ ಎಣ್ಣೆ 100 ಡಿಗ್ರಿ ಸೆಲ್ಸಿಯಸ್ ಮೇಲೆ ಬಾಯ್ಲ್ ಆಯ್ತಂದ್ರೆ HDL ಇದ್ದಿದ್ದು LDL ಎಲ್ಲ ಕನ್ವರ್ಟ್ ಆಗ್ಬಿಡ್ತೈತಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗ್ಬಿಡ್ತೈತಿ ಗುಡ್ ಕೊಲೆಸ್ಟ್ರಾಲ್ ಇದ್ದಿದ್ದು. ಎಣ್ಣೆ ಅಡಿಗೆ ಮಾಡೋ ಅಷ್ಟೇ HDL ಅಂದ್ರೆ ಗುಡ್ ಕೊಲೆಸ್ಟ್ರಾಲ್ ರೀ, LDL ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ರೀ. ಸೊ ಈಗ ಶೇಂಗಾ ಎಣ್ಣೆ ಮಾಡ್ತಾರೆ, ಈಗೆಲ್ಲ ರಿಫೈಂಡ್ ಎಲ್ಲ ತೆಳಗಿರೋದ್ರಿಂದ ಇದು ಶೇಂಗಾ ಎಣ್ಣೆ ದಪ್ಪ ಇರ್ತೈತಿ, ಸನ್ಫ್ಲವರ್ ಎಲ್ಲ ಬಾತ್ ತಿನ್ನಿ ಟ್ರಾನ್ಸ್ಪರೆಂಟ್ ಇರ್ತೈತಿ. ಸೊ ಈ ಎಣ್ಣೆ ಏನು ಅನ್ಕೋತಾರೆ, ಈ ಕೊಲೆಸ್ಟ್ರಾಲ್ ಬಾಯ್ ಇರ್ತೈತಿ ಅನ್ಕೋತಾರೆ. ಹೌದು ರೀ, ಗುಡ್ ಕೊಲೆಸ್ಟ್ರಾಲ್ ಬಾಯ್ ಇರ್ತೈತಿ ರೀ. ಸೊ ನಮ್ಮ ದೇಹದಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಬರೋದನ್ನ ತಡೆಗಟ್ತೈತಿ. ಸೊ ಭಾರಿ ಹೆಲ್ಪ್ಫುಲ್ ರೀ ಶೇಂಗಾ ಎಣ್ಣೆ, ಕೊಲೆಸ್ಟ್ರಾಲ್ ಲೆವೆಲ್ ಮೇಂಟೈನ್ ಮಾಡ್ತೈತಿ, ಗುಡ್ ಕೊಲೆಸ್ಟ್ರಾಲ್ ಲೆವೆಲ್. ಒಂದ್ಸರಿ 100 ಡಿಗ್ರಿ ಸೆಲ್ಸಿಯಸ್ ಕಾದ್ಮೇಲೆ ರೀಯೂಸ್ ಮಾಡಿ. ಹೌದು ಹೌದು. ಸೊ ಅವರೆಲ್ಲ ಹೇಳ್ತಾರೆ ಮೇಡಮ್, ಒಂದ್ಸರಿ ಎಣ್ಣೆ ಫ್ರೈ ಮಾಡಿದ್ರೆ ಸೊ ಅದನ್ನ ಅಡಿಗೆಗೆ ಯೂಸ್ ಮಾಡಿ, ಆ ಎಣ್ಣೆ ವೇಸ್ಟ್ ರೀ ಮೇಡಮ್. ಹೌದು ಹೌದು, ಹತ್ತು ಸರಿ ಫ್ರೈ ಮಾಡಿದ್ರೆ ಏನಾಗಂಗಲ್ರಿ, ಬಟ್ ಅವ್ ಏನು ರಿಫಂಡ್ ಅಲ್ಲಿ ಇರ್ತೈತಲ್ರಿ, ಅವ್ರು ನಮ್ಗೆ ಹಿಂಗೆ ಕ್ರಶೇ ಮಾಡಂಗಿಲ್ಲ ರೀ ಮೇಡಮ್. ಅದೊಂದು ಹೆಕ್ಸೇನ್ ಅಂತೇಳಿ ಒಂದು ಕೆಮಿಕಲ್ ಬರ್ತೈತ್ರಿ, ಅದು ಒಂಥರ ಡೀಸೆಲ್ ವೇಸ್ಟ್ ರೀ. ಸೊ ಅದನ್ನ ಎಣ್ಣೆ ಕಾಯಿಲೆ ಅದ್ರ ಹಾಕ್ಬಿಟ್ರೆ ಅಂದ್ರೆ ಅದೆಲ್ಲ ಎಣ್ಣೆ ಹೀರ್ಕೋತೈತ್ರಿ, ಜೆಲ್ ತರ ಆಗ್ತೈತ್ರಿ ಮೇಡಮ್. ಆ ಜೆಲ್ಲನ್ನ ಅವ್ರು ಲಿಕ್ವಿಡ್ ಮಾಡೋಕೆ 500 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಬಾಯ್ಲ್ ಮಾಡ್ತಾರೆ. ಸೊ ಆ ಬಾಯ್ಲ್ ಮಾಡೋ ಟೈಮ್ದಾಗ ಅದ್ರೊಳಗೂ ಟೇಸ್ಟ್ ಎಲ್ಲ ಹೋಗ್ಬಿಟ್ಟಿರ್ತೈತ್ರಿ. ಸೊ ನಿಮ್ಗೆ ಸನ್ಫ್ಲವರ್ ಎಣ್ಣೆ ಏನು ಟೇಸ್ಟ್ ಬರೋಂಗಿಲ್ಲ ರೀ, ಅದೇ ನೀವು ಶೇಂಗಾ ಎಣ್ಣೆ ಯೂಸ್ ಮಾಡಿದ್ರೆ ನಿಮ್ಗೆ ಶೇಂಗಾ ಫ್ಲೇವರ್ ಹಾಕ್ತೈತೆ ಅಡುಗೆಗೆಲ್ಲ. ಕುಸುಬಿ ಹಾಕಿ ಕುಸುಬಿ ಫ್ಲೇವರ್ ಬರ್ತೈತೆ ರೀ, ಕೊಬ್ಬರಿ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಫ್ಲೇವರ್ ಬರ್ತೈತೆ ರೀ, ಬಟ್ ಸನ್ಫ್ಲವರ್ ಹಂಗೆ ಬರೋಂಗಿಲ್ಲ ರೀ. ಸೊ ಯಾವುದೇ ರೀತಿ ಫ್ಲೇವರ್, ಯಾಕಂದ್ರೆ ಆಲ್ರೆಡಿ 500 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಬಾಯ್ಲ್ ಮಾಡಿರ್ತಾರಲ್ರಿ. ಸೊ ಹಿಂಗಾಗಿ ಹೌದು ಹೌದು ರೀ ಮೇಡಮ್, ಯಾಕಂದ್ರೆ ಅದು ಎಲ್ಲ ಜೆಲ್ ಆಗ್ಬಿಟ್ಟಿರ್ತೈತಿ ರೀ. ಸೊ ಅದು ಲಿಕ್ವಿಡ್ ಆಗಿ ಕನ್ವರ್ಟ್ ಮಾಡ್ಬೇಕು ರೀ ಮೇಡಮ್ ಅವರು. ಸೊ ಹಿಂಗಾಗಿ 500 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಬಾಯ್ಲ್ ಮಾಡ್ತಾರೆ. ಆಮ್ಯಾಗ ಅದಕ್ಕೆ ಕಲರ್ ತೆಗಿತಾರೆ ರೀ. ಸೊ ಈಗೆಲ್ಲ ಬ್ಲೀಚಿಂಗ್ ಇರ್ತೈತಲ್ರಿ, ಆ ಬ್ಲೀಚಿಂಗ್ ಹಾಕಿ ಹೌದು ರೀ ಕಲರ್ ತೆಗಿತಾರೆ. ಅಂದ್ರೆ ಏನಕ್ಕೈತ್ರಿ ಮೇಡಮ್, ಈಗ ನಮ್ದು ಎಣ್ಣೆ ಈಗ ಶೇಂಗಾ ಎಣ್ಣೆ ತೊಗೊಂಡ್ರೆ ಸ್ವಲ್ಪ ಶೇಂಗಾಗ ಅಲರ್ಜಿಕ್ ಇರ್ತಾರೆ, ಶೇಂಗಾ ಎಣ್ಣೆ ಫ್ಲೇವರ್ ಭಾಳ ಹತ್ತೈತಿ ಆಗ್ಬರಂಗಿಲ್ಲ ಅಂತಾರೆ. ಬಟ್ ಹಂಗಲ್ಲ ರೀ, ಸನ್ಫ್ಲವರ್ ಯೂಸ್ ಮಾಡೋರು ಯಾರಿಗೆ ಆ ಥರ ಸಮಸ್ಯೆ ಆಗಲ್ಲ ರೀ, ಯಾಕಂದ್ರೆ ಅವ್ರ ಜನರಿಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡಿಫೈ ಮಾಡಿಬಿಟ್ಟಿರ್ತಾರೆ. ಹೌದು, ಈಗ ನಮ್ಮ ಎಣ್ಣೆ ಹಾಕಿಕೋ ಸ್ವಲ್ಪ ಬುರುಕು ಬಂದಂಗೆ ಆಗ್ತೈತಿ ಅವ್ರಿಗೆ, ಅವ್ರದ್ದು ಬರೋಂಗಿಲ್ಲ, ಅದಕ್ಕೆ ಆ್ಯಂಟಿ ಫೋಮಿಂಗ್ ಏಜೆಂಟ್ ಅಂತ ಒಂದು ಹಾಕ್ತಾರೆ. ಸೊ ಕಸ್ಟಮರ್ಗೆ ಯಾವ ಥರ ಬೇಕಲ್ಲ ಆ ಥರ ಮೋಲ್ಡ್ ಮಾಡ್ತಾರೆ, ನಮ್ಗೆ ಹಂಗಲ್ರಿ ನ್ಯಾಚುರಲ್ ರೀ, ನಾವು ಅದಕ್ಕೆ ಮೋಲ್ಡ್ ಆಗುತ್ತೆ ಅಲ್ಲ. ಈಗ ಮತ್ತೆ ನಾವು ಈಗ ಅವ್ರಲ್ಲಿ ಪ್ಯೂರ್ ಇಲ್ಲಪ್ಪ ಇಂಪ್ಯೂರ್ ಐತೆ ನಮ್ಮ ಹೆಂಗ್ ಜನಸ ಹೆಂಗ್ ಟೇಸ್ಟ್ ಮಾಡೋದು, ಅಥವಾ ಕಾಯಸು ಮುಂದೆ ಗೊತ್ತಾಗುತ್ತೆ ಸನ್ಫ್ಲವರ್ ಬೇರೆ ಎಣ್ಣೆಗಳೆಲ್ಲ. ಆದರೆ ನಮ್ಮ ಟೇಸ್ಟ್ ನಿಮ್ಗೆ ಏನು ಫ್ಲೇವರ್ ಟೇಸ್ಟ್ ಏನು ಬರಂಗಿಲ್ಲ ರೀ, ಫಸ್ಟ್ ಆಫ್ ಆಲ್ ಆಮೇಲೆ ಅಷ್ಟು ತಿನ್ನಿ ಎಣ್ಣೆ ಬರಂಗಿಲ್ಲ ರೀ, ಸೊತ್ತಿಕ್ಕಿರ್ತೈತೆ ರೀ ಎಣ್ಣೆ ಯಾವಾಗಿದ್ರು ಅಷ್ಟು ತಿನ್ನು ಬರಂಗಿಲ್ಲ ರೀ, ಯಾಕಂದ್ರೆ ನಾ ಕಾಳು ಕಡೆಯಿಂದ ಬಂದಿದ್ದಕ್ಕೆ ಅದರದೇ ಆದ ಒಂದು ಫ್ಲೇವರ್ ಇದೆ. ಹೌದು ಹೌದು ರೀ, ಆಮೇಲೆ ಹೆಂಗೆ ರೀ ಕೆಳಗೆ ನಮ್ಮದೊಂದು ಲೇಯರ್ ಕುಂತಿರ್ತೈತಿ ರೀ. ಸೊ ಅದೇನಾಗ್ತೈತಿ ರೀ, ನಾವು ಫಿಲ್ಟರ್ ಮಾಡಿಲ್ಲ ಅಂತಿದೆ ಕನ್ಫರ್ಮೇಶನ್ ರೀ, ಫಿಲ್ಟರ್ ಮಾಡಿದ್ರೆ ಆ ಥರ ಏನು ಬರೋಂಗಿಲ್ಲ ರೀ, ನೀವು ಈಗ ರಿಫೈಂಡ್ ಆದಾಗೆಲ್ಲ ಆ ಥರ ಬರೋಂಗಿಲ್ಲ ರೀ. ಸಿಕ್ಕ ಕಂಪ್ಲೀಟ್ಲಿ ಅವ್ರು 2-3 ಸರಿ ರಿಫೈಂಡ್ ಮಾಡಿಬಿಟ್ಟಿರ್ತಾರೆ, ಬಾಟಲ್ ಕೆಳಗಡೆ ಹೌದು ಒಂದು ಲೇಯರ್ ಇರ್ತೈತೆ. ಹೌದು ರೀ, ಸೊ ಅದು ಕನ್ಫರ್ಮೇಶನ್ ರೀ ಪ್ಯೂರಿಟಿ ಮತ್ತು ವಿದೌಟ್ ಫಿಲ್ಟರ್ ಅಂತ. ಈ ಕೆಲವೊಂದು ಶೇಂಗಾ ಎಣ್ಣೆ ಅಂತಾನೆ ಕೊಡ್ತಾರೆ, ಅದರಲ್ಲಿ ಸ್ವಲ್ಪ ಶೇಂಗಾ ಫ್ಲೇವರ್ ಇರ್ತದೆ. ಆದ್ರೆ ಈಗೇನು ಹೆಂಗೆ ಒಂದು ಹೇಳಿದ್ರಿ, ಪ್ಯಾರಾಫಿನ್ ಆಯಿಲ್
ನೀವು 500 ಲೀಟರ್ಸ್ ಫೆರಾಫಿನ್ಗೆ ಒಂದು 5 ಲೀಟರ್ ಶೇಂಗಾ ಎಣ್ಣೆ ಹಾಕಿದ್ರೆ ಆ 500 ಲೀಟರ್ ನಿಮ್ಮ ಶೇಂಗಾ ಎಣ್ಣೆ ಕನ್ವರ್ಟ್ ಆಗುತ್ತೆ ಹೌದು ಸೊ ಅದು ಕಲರ್ ರಿಂಗ್ ಇರುತ್ತೆ ಟೇಸ್ಟ್ ರಿಂಗ್ ಇರುತ್ತೆ ಜಸ್ಟ್ ಲೈಕ್ ಈಗ ಕೊಬ್ಬರಿ ಎಣ್ಣೆ ಇರ್ತೈತೆ ಅಲ್ರಿ ಆ ಥರ ಇರ್ತೈತೆ ನೀವು ಯಾವ ಎಣ್ಣೆ ಹಾಕಿಲ್ಲ ಆ ಎಣ್ಣೆ ಕನ್ವರ್ಟ್ ಆಗ್ತೈತೆ ಮೇಡಮ್ ಪೈನಾಪಲ್ ಹಾಕಿ ಶಿರಾಮಣಿ ಜಸ್ಟ್ ಒಂದು ಕನ್ಫರ್ಮೇಶನ್ ಅಂತ ಸ್ಟ್ಯಾಂಡರ್ಡ್ ಕಂಪ್ನಿ ಕೊಕೊನಟ್ ಆಯಿಲ್ ರೀ ಅವ್ರದ್ದೊಂದು ಕೊಕೊನಟ್ ಆಯಿಲ್ ಅಂತ ಬರ್ತಿತ್ತು ಸೊ ಅವರೆಲ್ಲ ಮಾರ್ಕೆಟಿಂಗ್ ನಾನ್ ಸ್ಟಿಕ್ ಏನು ಮಾಡ್ತಾರೆ ಸೊ ನಮ್ಮ ಜನರಿಗೆ ಏನು ರೀ ಕೊಬ್ಬರಿನೇ ಹಚ್ಚಿ ಅಂದ್ರೆ ಸ್ವಲ್ಪ ಜಿಗಿಟ್ ಜಿಗಿಟ್ ಹಾಕೋ ಕೂದ್ಲ ಸೊ ಇಂಥ ಒಂದು ಜನನೂ ಅದಾರೆ ಅವ್ರಿಗೆ ಅದಕ್ಕೆ ಅವ್ರು ಏನು ಮಾಡಿದ್ರಿ ಹೌದು ಹೌದು ಅವ್ರೇನು ಮಾರ್ಕೆಟಿಂಗ್ ಮಾಡಿದ್ರಿ ನಾನ್ ಸ್ಟಿಕ್ಕಿ ಅಂತ ಮಾರ್ಕೆಟಿಂಗ್ ಮಾಡಿದ್ರಿ ಎಷ್ಟೋ ನಮ್ಮ ಜನ ತೊಗೊಂಡ್ರಿ ಈಗೂ ತೊಗೋತಾರೆ ಕೊಕೊನಟ್ ಆಯಿಲ್ ಬಟ್ ಅದ್ರಾಗ ನೀವು ಹಿಂದೆ ಇಂಗ್ರೀಡಿಯೆಂಟ್ಸ್ ಹೋದ್ರಿ ಮೇಡಮ್ ಈಗ ಅದು ನೀವು ಯಾವುದೋ ಒಂದು ಅಂಗಡಿಗೆ ಹೋಗ್ರಿ ಸದ್ಯ ತೊಗೋರಿ ಹಿಂದೆ ಇಂಗ್ರೀಡಿಯೆಂಟ್ಸ್ ಹೋದ್ರಿ 79.9 ಮಿನರಲ್ ಆಯಿಲ್ ಐತ್ರಿ 79% ರೀ ಅವರೇ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ರಿ ಬರೀ 21% ಕೊಕೊನಟ್ ಆಯಿಲ್ 80% ಮಿನರಲ್ ಆಯಿಲ್ ಇದ್ದಾಗ ಬಟ್ ಅವ್ರು ಕೊಕೊನಟ್ ಆಯಿಲ್ ಅಂತ ಸೇಲ್ ಮಾಡಬಾರ್ದು ಪ್ಯಾರಾಫಿನ್ ಆಯಿಲ್ ಮೆನ್ಷನ್ ಮಾಡ್ಯಾರಲ್ಲ ಮೇಡಮ್ ಗೌರ್ಮೆಂಟ್ ಗೌರ್ಮೆಂಟ್ ಏನಂತಾರೆ ನೀವು ಏನು ಇಂಗ್ರೀಡಿಯೆಂಟ್ಸ್ ಅದಲ್ಲ ಅದು ಮೆನ್ಷನ್ ಮಾಡ್ರಿ ಅಂತಾರೆ ಸೊ ಹೌದು ಅವ್ರು ಸಿಗರೇಟ್ ಮೇಲೆ ಬರ್ದಿರ್ತಾರೆ ಟೊಬ್ಯಾಕೋ ಇಂಡಸ್ಟ್ರಿ ಹೆಲ್ತ್ ಅಂತೆ ನಾವು ತೊಗೊಂಡು ಯೂಸ್ ಮಾಡ್ತೇವೆ ನಮ್ಮ ತಪ್ಪಾಗ್ತದೆ ಹೌದು ನಾವೇ ನೋಡಿ ಹೌದ್ರಿ ಈ ಸೊಸೈಟಿ ಚಲೋದು ಇರ್ತೈತ್ರಿ ಕೆಟ್ಟದ್ದು ಇರ್ತೈತ್ರಿ ಚಲೋದ್ ನಾವು ಆಸ್ಕೋದು ನಮ್ಮ ಜವಾಬ್ದಾರಿ ಆಗ್ತದೆ ಅಷ್ಟೆಲ್ಲ ಓದಿ ಓಕೆ ಅದೇ ಇದನ್ನ ಅಡ್ವಾಂಟೇಜ್ ಮಾಡ್ಕೋತಾರೆ ಈಗ ಗೌರ್ಮೆಂಟು ಪರ್ಮಿಷನ್ ಅವ್ರಿಗೆ ಕೊಡ್ಲಿಕ್ಕೆ ಕಾರಣ ಆದ್ರಿ ಗೌರ್ಮೆಂಟ್ ಪರ್ಮಿಷನ್ ಕೊಡ್ತಾರೆ ಮತ್ತೆ ಅವರೇ ಅದಕ್ಕೆ ಒಂದು ಸೊಲ್ಯೂಷನ್ ಕೊಟ್ಟಿರ್ತಾರೆ ಮಾರ್ಕೆಟಿಂಗ್ ಆ ತರ ಮಾಡ್ಬಿಡ್ತಾರೆ ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಕರ್ಕೊಂಡು ಮಾರ್ಕೆಟಿಂಗ್ ಮಾಡ್ಬಿಟ್ರೆ ನಾವು ಟಿ ವಿ ಹೋಗೋದನ್ನೆಲ್ಲ ಹೈಲೈಟ್ ಮಾಡಂಗಿಲ್ಲ ರೀ ಸೊ 79% ಮೇಲೆ ಆಯ್ತು ಅಂತ ಜಸ್ಟ್ ಅದ್ರ ಬೆನಿಫಿಟ್ಸ್ ಅಷ್ಟು ಟೈಪ್ ಎಲ್ಲ ಹೇಳ್ಬಿಡ್ತಾರೆ ಹೌದು ರೀ ಸೊ ಹಿಂಗಾಗಿ ಜನ ಅಟ್ರಾಕ್ಟ್ ಆಗ್ಬಿಡ್ತಾರೆ ಆ್ಯಕ್ಚುಲಿ ಏನಾಗ್ತಿತ್ತು ಮೇಡಮ್ ಇಂಡಿಯಾದ ಜನಸಂಖ್ಯೆ ಭಾಳ ಐತೆ ಸೊ ಹಿಂಗಾಗಿ ಅಷ್ಟಿಗೆ ಫೀಡ್ ಮಾಡ್ಬೇಕಂದ್ರೆ ಗೌರ್ಮೆಂಟ್ ಕಡೆಯಿಂದ ಆಗ್ತದೆ ಸೊ ಹಿಂಗಾಗಿ ಏನು ಮಾಡ್ತಾರೆ ಗೌರ್ಮೆಂಟ್ ಅವ್ರಿಗೆ ಪರ್ಮಿಷನ್ ಕೊಟ್ಟರಿ ರಿಫೈಂಡ್ ಆಯಿಲ್ ಇದ್ದವರಿಗೆ ಸಮ್ ಪರ್ಸೆಂಟ್ ಮಿಕ್ಸ್ ಮಾಡಿರಿ ಮಾಡಿ ಕೇಸ್ ಎಲ್ಲ ಜನರಿಗೆ ಫುಲ್ಫಿಲ್ ಆಗುವಂಗೆ ಮಾಡಿರಿ ಹೌದು ರೀ ನಡಕ್ಕೆಲ್ಲ ಬರಗಾಲ ಬಿದ್ದಿತ್ತಲ್ಲ ರೀ ಮೇಡಮ್ ಸೊ ಅವಾಗೆಲ್ಲ ಸ್ಕೇರ್ಸಿಟಿ ಭಾಳ ಇತ್ತು ಫುಡ್ಡಿಗೆ ಸೊ ಹಿಂಗಾಗಿ ಗೌರ್ಮೆಂಟ್ ಅವ್ರಿಗೆ ಅಥಾರಿಟಿ ಕೊಟ್ಟರಿ ಸೊ ನೀವು ಎಲ್ಲರಿಗೆ ರೀಚ್ ಆಗ್ಬೇಕಲ್ರಿ ಸೊ ಸಮ್ ಪರ್ಸೆಂಟ್ ಮಿಕ್ಸ್ ಮಾಡಿರಿ ಅಂತ ಬಟ್ ಅದೇನಾಗ್ಬಿಡ್ತೀರಿ ಈಗ ಅವ್ರು ಚಲೋ ಚಲೋ ಸ್ಟಾರ್ಸ್ ಕರ್ಕೊಂಡ್ಬಂದ ಸೊ ಮಾರ್ಕೆಟಿಂಗ್ ಮಾಡಿದ್ರೆ ಈಗ ಅಂದ್ ತಗೋಂಥ ಕೆಪಾಸಿಟಿ ಇದ್ದವರು ಈಗ ರಿಫೈನಲ್ಲಿಗೆ ಹೋಗ್ಬಿಡ್ತಾರೆ ಯಾಕಂದ್ರೆ ಚಲೋ ಸ್ಟಾರ್ಸ್ ಬಂದು ಹೇಳತ್ತಾನೆ ತಂಡಕ್ಕೆ ಕೊಬ್ಬರಿ ಹೇಳತ್ತಾನೆ ಚಲೋ ಇರತೈತಿ ಅಂತೇಳಿ ಒಂದು ಅಭಿಪ್ರಾಯ ಸೊ ಹಿಂಗಾಗಿ ಎಲ್ಲ ಜನ ಈಗ ಸನ್ಫ್ಲವರಿಗೆ ಶಿಫ್ಟ್ ಆಗ್ಬಿಟ್ರಿ ನಾವು ಆ್ಯಡ್ ಕೊಡಬೇಕಂದ್ರು ಅದ್ರ ಬಗ್ಗೆ ವಿಚಾರ ಮಾಡಿ ಹೌದು ಅಷ್ಟೆಲ್ಲ ಯೋಚನೆ ಮಾಡಂಗಿಲ್ಲ ಮೇಡಮ್ ಗೌರ್ಮೆಂಟ್ ಆಮೇಲೆ ಅವ್ರಿಗೆ ಗೊತ್ತಿರಂಗಿಲ್ಲ ಮೇಡಮ್ ಸ್ಟಾರ್ಸಿಗೆ ಸನ್ಫ್ಲವರ್ ಎಲ್ಲಿದೆ ಒಂದು ಎರಡು ಐದು ಅಂಕ ಅಂದ್ಬಿಡ್ತಾರೆ ಡೀಪ್ ಆಗಿ ಅವ್ರು ಹೋಗಂಗಿಲ್ಲ ರೀ ಅವ್ರಿಗೆ ಗೊತ್ತಿರಂಗಿಲ್ಲ ಇಷ್ಟು ಗೊತ್ತಿದ್ದಿಲ್ಲ ಹಬ್ಬಬ್ಬ ಅಂದ್ರೆ ಈಗ ಒಂದು 2-3 years ಆತ್ರಿ ಮೇಡಮ್ ಜನರಿಗೆ ಒಂದು ಸ್ವಲ್ಪ ಈಗ ಅವೇರ್ನೆಸ್ ಬರಾಕತ್ರಿ ರಿಫೈಂಡ್ ಅಂದ್ರೆ ಏನ ಫಿಲ್ಟರ್ ಅಂದ್ರೆ ಏನ ಫಿಲ್ಟರ್ ಎಣ್ಣೆ ಚಲೋನ ನಾನ್ ಫಿಲ್ಟರ್ ಎಣ್ಣೆ ಚಲೋನ ಅಂತ ಈಗೆಲ್ಲ ಜನರಿಗೆ ಅವೇರ್ನೆಸ್ ಬರಾಕತ್ತೈತಿ ರಿಫೈಂಡ್ ಮತ್ತೆ ಫಿಲ್ಟರ್ಡ್ ತಿನ್ಬಾರ್ದು ಅಂತ ಹೌದು ಹೌದು ರೀ ಯಾವುದು ಡೇಂಜರಸ್ ರೀ ಹೌದು ಅಂದ್ರೆ ಎಷ್ಟು ರಿಫೈಂಡ್ ಎಷ್ಟು ಇರ್ತದಲ್ಲ ಫಿಲ್ಟರ್ ಅಷ್ಟು ಕೆಮಿಕಲ್ ಮಿಕ್ಸ್ ಹೌದು ಹೌದು ಇಲ್ಲೆಲ್ಲ ಸ್ವಲ್ಪ ಹೋಗ್ಬಿಡ್ತಾರೆ ರಿಫೈಂಡ್ ಅಂತಂದ್ರೆ ಅವ್ರು ಏನು ಮಾಡ್ತಾರೆ ಮೇಡಮ್ ಕೆಮಿಕಲಿ ಎಕ್ಸ್ಟ್ರಾಕ್ಷನ್ ಮಾಡಿರ್ತಾರೆ ಸೊ ಅದಕ್ಕೆ ರಿಫೈಂಡ್ ಅಂತಾರೆ ಈ ಫಿಲ್ಟರ್ ಅಂದ್ರೆ ಏನಕ್ಕೈತ್ರಿ ಈಗ ನಮ್ದು ಈಗ ಎಣ್ಣೆನು ನಾವು ಫಿಲ್ಟರ್ ಮಾಡ್ಬೋದು ರೀ ರಿಫೈಂಡ್ ಮಾಡೋಕ್ಕಾಗಲ್ಲ ಸೊ ಫಿಲ್ಟರ್ ಅಂದ್ರೆ ಏನಂತ ಒಂದು ಫಿಲ್ಟರ್ ಮೆಷಿನ್ ಬರುತ್ತೆ ರೀ ಆ ಎಣ್ಣೆ ಈ ಎಣ್ಣೆ ನಾವು ಅದ್ರಾಗ ಹಾಕ್ಬಿಟ್ವಿ ಅಂದ್ರೆ ಈಗೇನು ನಮ್ದು ಗಸಿ ಕುಂದಿರ್ತೈತ್ರಿ ಆ ಥರ ಬರೋಂಗಿಲ್ಲ ಸೊ ಯೂಶ್ವಲಿ ನಾವು ಏನು ಮಾಡ್ತೇವೆ ಟ್ಯಾಂಕ್ನಾಗೆ 3 days ಬಿಟ್ಟಿರ್ತೀವಿ ರೀ ಸೊ ಆಲ್ಮೋಸ್ಟ್ ಆಲ್ 90% ಗಸಿ ಕೇಳಿ ಕುಂತಿದ್ದು ಬಿಟ್ಟಿರ್ತೈತ್ರಿ ಅಂದ್ರೆ ಒಂದು 10%
ಕಸ್ಟಮರ್ ಹೋಗ್ತಿದ್ರಿ. ಬಟ್ ನೀವು ಫಿಲ್ಟರ್ ಮಾಡಿದ್ರೆ ನಿಮಗೆ 100% ಅಲ್ಲಿ ಹೋಗ್ತದೆ. ಕುಸ್ಬಿ ಏನ್ ತೆಗಿತೀರಿ ಬಟ್ ಶೇಂಗಾ ಏನ್ ಎಷ್ಟು ಹೋಗಲ್ಲ ಡೈಲಿ ತೆಗಿತೀರಿ. ಈಗ ನಾವು ಒಮ್ಮೆ ತುಂಬಿಸಿಟ್ಟ ಅಂದ್ರೆ ಖರ್ಚು ಆಗೋದು ಡಿಲೇ ಆಯ್ತು ಅಂದ್ರೆ ಕಸ್ಟಮರ್ ಫ್ರೆಶ್ನೆಸ್ ಅವ್ರು ಈಗ ನಮ್ಗೆ ಹೊಸ್ತಾಗೈತಿಲ್ಲ ರೀ ಆದಷ್ಟು ನಾವು ಎಷ್ಟು ಜಾಸ್ತಿ ಕಸ್ಟಮರ್ ಫ್ರೆಶ್ ಅಂದ್ರೆ ಕೊಡ್ಬೇಕು ಅಂತೇಳಿ ಡೈಲಿ ಎಕ್ಸ್ಟ್ರಾಕ್ಷನ್ ಮಾಡ್ತೀವಿ. ಡೈಲಿ ನಾವು 50 liters ಅಷ್ಟೇ ಎಕ್ಸ್ಟ್ರಾಕ್ಷನ್ ಮಾಡ್ತೀವಿ. 15 liters ಅಷ್ಟೇ 50 liters ಹೌದು ರೀ 50 liters ಅಷ್ಟೇ ಎಕ್ಸ್ಟ್ರಾಕ್ಷನ್ ಮಾಡ್ತೀವಿ. ಸೊ ಇವಾಗ ಶೇಂಗಾ ಮಾಡಿದ್ರೆ 4 ಕುಸ್ಬಿ ಮಾಡ್ತೀವಿ. ಸೊ 4 ಹೌದು ಕೊಬ್ಬರಿ ಇದೆ ಮತ್ತು 4 ಒಂದಿನ ಶೇಂಗಾ ಹೌದು ಮತ್ತು ನೆಕ್ಸ್ಟ್ ಮತ್ತು ಶೇಂಗಾ ಹಾಕ್ತೀರಿ ಮೂರು ಥರ ಹೌದು ಮೂರ ಥರ ಶೇಂಗಾ ಕುಸ್ಬಿ ಕೊಡ್ರಿ. ಜಾಸ್ತಿ 6 months ಮಟ್ಟ ಇಡ್ಬೋದು ರೀ ಮೇಡಮ್. ಬಟ್ ನಂದು ಇನಿಷಿಯಲ್ ಐತೆ ಅಲ್ರಿ ಅಂಗಡಿ. ಸೊ ನಾ ಆದಷ್ಟು ಕಸ್ಟಮರ್ ಫ್ರೆಶ್ ಆಗಿ ಕೊಡ್ಬೇಕು ಅಂತೇಳಿ ನಾನು ಜಾಸ್ತಿ ಎಕ್ಸ್ಟ್ರಾ ಅಂದ್ರೆ ಜಾಸ್ತಿ ಖಾಲಿ ಆಯ್ತಂದ್ರು ನಾವು ಮತ್ತೆ ಅಕಸ್ಮಾತ್ ಕುಸ್ಬಿ ಏನಿತ್ತು ಅಂದ್ರೆ ಕುಸ್ಬಿ ಸ್ಕಿಪ್ ಮಾಡಿ ಮತ್ತೆ ಶೇಂಗಾನ ಹಾಕೊಂಡ್ಬಿಡ್ತೇವೆ. ಹೌದು ಜಾಸ್ತಿ ಆಲ್ಮೋಸ್ಟ್ ಅವ್ರು ಶೇಂಗಾನ ಹೋಗ್ತೈತ್ರಿ. ಯಾವ್ದು ಏನೇನು ಅಡಪ್ಟೇಷನ್ ಮಾಡಕ್ಕೆ ಎಲ್ಲ ಏನೇನು ಚಲೋ ಅನ್ನಿ ಮೇಡಮ್. ಹೌದೌದು ಆಕ್ಚುಲಿ ಇವ್ರ ಆಯುರ್ವೇದಿಕ್ದವ್ರ ಡಾಕ್ಟರ್ಸ್ ಎಲ್ಲ ಅದೇ ಅಂತಾರೆ ಎಲ್ಲ ಎಣ್ಣೆ ಯೂಸ್ ಮಾಡ್ಬೇಕಂತ ಯಾಕಂದ್ರೆ ಅದು ಎಲ್ಲ ನ್ಯೂಟ್ರಿಯನ್ಸ್ ನಮ್ಗೆ ಸಿಗ್ತಾವ ಅಂತ. ಹೌದು ಏನಾಗ್ತೈತ್ರಿ ಈಗ ನೋಡ್ರಿ ಶೇಂಗಾ ಎಣ್ಣೆ ಯೂಸ್ ಮಾಡೋದು ನಮ್ಮ ಸ್ಕಿನ್ ಗ್ಲೋ ಆಗ್ತೈತ್ರಿ ಆ್ಯಂಟಿ ಕ್ಯಾನ್ಸರ್ ಏಜೆಂಟ್ ಐತ್ರಿ. ಸೊ ಆ ಥರ ಅದು ಒಂದು ಹೆಲ್ಪ್ ಮಾಡಿಲ್ಲ. ಈಗ ಕುಸ್ಬಿ ಎಣ್ಣೆ ಯೂಸ್ ಮಾಡೋದ್ರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚಲೋ ಆಗ್ತೈತ್ರಿ. ಹೌದು ಆಮೇಲೆ ಏನಾಗ್ತೈತ್ರಿ ನಮ್ಮ ಸುತ್ತಮುತ್ತಲ ಬೆಳಿ ಯೂಸ್ ಮಾಡೋದ್ರಿಂದ ನಮ್ಮ ಡೈಜೆಷನ್ ಏನು ಪ್ರಾಬ್ಲಮ್ ಆಗಂಗೈತಿ. ಹೌದು ಈಗೇನು ಆಯಿಲಿ ಆಯಿಲ್ ಅಂತ ಒಂದು ಜನ ಕ್ರೇಜ್ ತೊಗೊಂಡಲ್ಲ. ಸೊ ಅದು ಪ್ರೊಡಕ್ಷನ್ ಇರೋದ್ರೆ 3.4 million tons ಅಷ್ಟೈತ್ರಿ ಆಲ್ ಓವರ್ ವರ್ಲ್ಡ್ ರೀ. ಸ್ಪೇನ್ ಯುರೋಪ್ ಎಲ್ಲ ಬೆಳೀತಾರೆ ರೀ. ಆಲ್ ಓವರ್ ವರ್ಲ್ಡ್ ಓನ್ಲಿ 3.4 million tons ಪ್ರೊಡಕ್ಷನ್ ಐತ್ರಿ. ಬರೀ ನಮ್ಮ ಇಂಡಿಯಾಗೆ ಬೇಕು 24 million tons ರೀ ಆಯಿಲ್ ಎವ್ರಿ ಇಯರ್ಲಿ. ಸೊ ನಾವು 16 million tons ಅಷ್ಟು ಇಂಪೋರ್ಟ್ ಮಾಡ್ಕೋತೇವೆ ರೀ ರಷ್ಯಾ. ಹೌದು ಬರೀ 8 million tons ಅಷ್ಟೇ ನಮ್ಮ ಪ್ರೊಡಕ್ಷನ್ ಐತ್ರಿ. ಸೊ ಅಷ್ಟಿದ್ದಾಗ ಈಗ ಬರೀ ಒಂದು ಆಲ್ ಓವರ್ ವರ್ಲ್ಡ್ ಹೆಂಗೆ ಸಪ್ಲೈ ಮಾಡೋಕ್ಕಾಗ್ತಿತ್ತು ರೀ ಮೇಡಮ್? 3.4 million tons ಪ್ರೊಡಕ್ಷನ್ ಇಟ್ಕೊಂಡ ಇಡೀ ವರ್ಲ್ಡಿಗೆ ಸಪ್ಲೈ ಮಾಡೋಕ್ಕಾಗಲಿಲ್ಲ ಸ್ವಲ್ಪ ಕಷ್ಟ ಐತ್ರಿ. ಆಮೇಲೆ ಅದು ಬೆಳಗಿನ ಜಾವನ ತೆಗಿಬೇಕ್ರಿ ಬೆಳಕಾಗ್ಬೋದು. ಸೊ ಹಿಂಗೆಲ್ಲ ಐತ್ರಿ. ಸೊ ಅದೊಂದು ಕಸ್ಟಮರ್ಗೆ ಇರಿಟೇಷನ್ ರೀ ಫಾರ್ಮಸಿಗೆ ಬೆಳೆಯತ್ರಿ. ಆಮೇಲೆ ಇನ್ನೊಂದೇನಂದ್ರೆ ಒಂದು ಎಕರೆಗೆ ಒಂದು 5-6 ಚೀಲ ಬರ್ತಿತ್ತು ಭಾಳ 3-4 ಕ್ವಿಂಟಲ್ ಬರ್ತಿದ್ರಿ ಕುಸ್ಬಿ. ಈಗ ಆ ಸ್ವಲ್ಪ ಲೆಕ್ಕ ಹಿಡಿದು ನೀವು ಒಂದು 24-25 ಸಾವಿರ ರೂಪಾಯಿ ಆಗ್ತೈತೆ ಒಂದು ಕ್ವಿಂಟಲ್ ಒಂದು ಎಕರೆ ಐತ್ರಿ. ಸೊ ಅದಕ್ಕಿಂತ ನಾವು ಈಗ ಬೇರೆ ಕಬ್ಬು ಆಗಿರ್ಬೋದು ಅಥವಾ ಸೋಯಾಬೀನ್ ಹಾಕಿದ್ರೆ ಲಾಭ ಜಾಸ್ತಿ ರೀ. ಸೊ ಹಿಂಗಾಗಿ ಏನಂತಿದ್ರಿ ಕುಸ್ಬಿ ಕಡಿಮೆ ಪರಿಶ್ರಮ ಜಾಸ್ತಿ ಲಾಭ.
ಇದು ಪರಿಶ್ರಮ ಜಾಸ್ತಿ ರೀ ಕಡಿಮೆ ಲಾಭನೂ ಕಡಿಮೆ ರೀ ಕುಸುಬಿ ಸೇವಂಗಾಗಿ ಮಾಡಿದ್ರಿ ಜನ ಈಗ ಸ್ವಲ್ಪ ಕಡಿಮೆ ಮಾಡ್ಯಾರ ಕುಸುಬಿ ಹಂಗಂತ ಯಾವ ಕಡಿಮೆ ಹಾಕೋಂತ ಮುಂದೆ ಸಿಗದೇ ಇಲ್ಲ ಹಂಗಂದ್ರೆ ಎಂದ್ರೆ ಏನು ಹೌದು ಈಗ ಸೀಸನ್ ಐತ್ರಿ ಮೇಡಮ್ ಈ ಸೀಸನ್ ರೀ ಇದ ನಾವು ಮುಂದೆ ಫೆಬ್ರವರಿ ಹಿಂಗ ನಿಯರ್ ಬೈ ಫೆಬ್ರವರಿ ಹೋಗಿ ಅಂದ್ರೆ ಜನವರಿ ಎಂಡ್ ರೀ ಫೆಬ್ರವರಿಗೆಲ್ಲ ಹೋಗಿ ಅಂದ್ರೆ ಕುಸುಬಿ ಸಿಗಂಗಿಲ್ಲ ರೀ ಮೇಡಮ್ ಅದ್ರಿ ಮತ್ತೆಲ್ಲ ಗವರ್ನಮೆಂಟ್ ಸ್ವಲ್ಪ ಇನಿಷಿಯೇಟ್ ಮಾಡಿದ್ರಿ ಮತ್ತೆಲ್ಲ ನಿನ್ನೆ ಮೋದಿ ಪಾರ್ಲಿಮೆಂಟ್ದಾಗೆಲ್ಲ ಮಿಲೆಟ್ಸ್ ಎಲ್ಲ ಶೇಂಗಾ ಒಂದು ಓಕೆ ರೀ ಮೇಡಮ್ ಶೇಂಗಾ ಸಿಗ್ತದೆ ಹಾಂ ಸೊ ಆಲ್ಮೋಸ್ಟ್ ಆಲ್ ಶೇಂಗಾ ನಮ್ಗೆ ಎವ್ರಿ ಇಯರ್ ಸಿಗ್ತೈತೆ ರೀ ಬಟ್ ಕುಸ್ಬಿದ ಪ್ರಾಬ್ಲಮ್ ಅಂದ್ರೆ ನನ್ ಸರ್ ಈ ಕೆಲವರು ಅಂದ್ರೆ ಈಗ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಮೆಥಡ್ ದೇಶ ಆಯ್ತು ಈ ಕಾಳು ಎಷ್ಟು ಮಟ್ಟಿಗೆ ದೇಶ ಅಂದ್ರೆ ಅದ್ರಲ್ಲಿ ಕೆಮಿಕಲ್ ಗೊಬ್ಬರ ಗಿಬ್ಬರ ಹಾಕಿ 100% ಆರ್ಗ್ಯಾನಿಕ್ ಆಗಿಲ್ಲ ಸೊ ಏನಾಗ್ತಿದ್ರಿ ಇದು ಶೇಂಗಾ ನಮ್ಗೆ 120 ರೂಪಾಯಿ ಆಯ್ತು ಪ್ಯೂರ್ಲಿ ವಿದೌಟ್ ಫರ್ಟಿಲೈಸರ್ಸ್ ಎಲ್ಲ ಹಾಕ್ಲಾರ್ದೆ ಶೇಂಗಾ ಹೋದ್ವಿ ಅಂದ್ರೆ 150-160 ರೂಪಾಯಿ ಮಟ್ಟ ಇದ್ದಿದ್ರಿ 1 ಕೆಜಿ ಶೇಂಗಾ ಸೊ 150-160 ರೂಪಾಯಿ 1 ಕೆಜಿ ಶೇಂಗಾ ಕಾರಣ ಆಯಿಲ್ ಹೆಚ್ಚು ಕಡಿಮೆ ನಾವು ಒಂದು 600-700 ರೂಪಾಯಿ ಮಟ್ಟ ಮಾಡ್ತೀವಿ ಮತ್ತೆ ಡಬಲ್ ಹಾಂ ಡಬಲ್ ರೀ ಆಮೇಲೆ ಅದು ಗ್ಯಾರಂಟಿ ಇರಂಗಿಲ್ಲ ರೀ ಕೊಟ್ಟು ತಗೋಬೇಕಲ್ಲ ಸೊ ಇದು ನಮ್ದು ಎಕ್ಸ್ಟ್ರಾಕ್ಷನ್ ಪ್ಯೂರ್ ರೀ 100% ಆರ್ಗ್ಯಾನಿಕ್ ರೀ ಬಟ್ ಇದು ಏನು ಕಾಳು ಇರ್ತೈತಲ್ಲ ರೀ ಮೇಡಮ್ ಇದು ನಾರ್ಮಲ್ ಕಾಳು ರೀ ಇವಕ್ಕೆಲ್ಲ ಪೆಸ್ಟಿಸೈಡ್ಸ್ ಏನು ಹಾಕಿದ್ರು ಸೊ ಅಂತಾರೆ ಜನ ನಮ್ದು ಆ ಶೇಂಗಾನ ಆರ್ಗ್ಯಾನಿಕ್ ಅಂತೇಳಿ ಸೊ ಶೇಂಗಾನ ಆರ್ಗ್ಯಾನಿಕ್ ತೊಗೊಂಬಂದು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿ 300-350 ರೂಪಾಯಿ ಮಾರಕ್ಕಾಗಿಲ್ಲ ರೀ ಹೌದು ಆಮೇಲೆ ಯಾರು ಬೆಳಿತಾನೆ ಇಲ್ಲಲ್ಲ ಸರ್ ಹಾಂ ಬೆಳೆಯೋದಕ್ಕೆ ಆರ್ಗ್ಯಾನಿಕ್ ಭಾಳ ಕಡಿಮೆ ರೀ ಸೊ ಈಗ ಎಲ್ಲಿಷ್ಟಿಕೊಂಡು ಆರ್ಗ್ಯಾನಿಕ್ ಶಾಪ್ ಅದ ಅಲ್ರಿ ಇಲ್ರಿ ಮೇಡಮ್ ಅಷ್ಟು ನಮ್ಮ ಪ್ರೊಡಕ್ಷನ್ ಇಲ್ರಿ ಸೊ ಎಲ್ಲರೂ ಮಾರ್ತಾರೆ ಬಟ್ ಅಷ್ಟು ನಮ್ಮ ಪ್ರೊಡಕ್ಷನ್ ಇಲ್ಲ ಸುಮ್ಮನೆ ಹಾಕಿರ್ತಾರ ಬೋರ್ಡ್ ಆದರೆ ಅಂದ್ರೆ ಏನ್ರಿ ಪ್ರೊಸೆಸಿಂಗ್ ಮಾಡೋ ಮುಂದೆ ಅವ್ರು ಏನು ಮಾಡಿರಂಗಿಲ್ಲ ಸೊ ಬೆಳೆ ಮುಂದೆ ಮಾಡಿರ್ತಾರೆ ಈಗ ಎಷ್ಟು ಕೊಂಡ ಜನ ರೀ ಒಂದು 2 ಥರ ಪಡ್ತೈತ್ರಿ ಮೇಡಮ್ ಈಗ ತೊಗರಿ ಬೆಳೆ ಆಗಿರ್ಬೋದು ಉದ್ದಿನ ಬೆಳೆ ಆಗಿರ್ಬೋದು ಒಂದು ಇದನ್ನ ಮಾಡಿರ್ತಾರೆ ಅವರ ಇದನ್ನ ಪಾಲಿಶ್ ಅಂತ ಬರ್ತೈತ್ರಿ ಇನ್ನೊಂದು ಅನ್ ಪಾಲಿಶ್ ಅಂತ ಬರ್ತೈತ್ರಿ ಈಗ ಏನು ಮಾಡ್ತಾರೆ ಜನ ಎಷ್ಟು ಕೊಂಡ ಜನ ಅನ್ ಪಾಲಿಶ್ಡ್ ಇರ್ತೈತಲ್ರಿ ಅದು ಆರ್ಗ್ಯಾನಿಕ್ ಅಂತ ಮಾಡ್ತಾರೆ ಅದು ಆರ್ಗ್ಯಾನಿಕ್ ಆಗಂಗಿಲ್ಲ ರೀ ಆರ್ಗ್ಯಾನಿಕ್ ಅಂದ್ರೆ ಬೆಳೆ ಹೌದು ಯಾವುದು ಫರ್ಟಿಲೈಸರ್ಸ್ ಹಾಕ್ಲಾರ್ದಂಗೆ ಎಕ್ಸ್ಟ್ರಾಕ್ಷನ್ ಹೌದು ಬೆಳೆದಿರ್ಬೇಕು ರೀ ಅದಕ್ಕೆ ಆರ್ಗ್ಯಾನಿಕ್ ಅಂತಾರೆ ಇವ್ರು ಅದು ಪಾಲಿಶ್ ಆಗಲ್ಲಾರ್ಗ್ಯಾನಿಕ್ ನೋಡಿದ್ ಹಂಗ ಅನಿಸ್ತೈತಿ ರೀ ಹೌದು ಪಾಲಿಶ್ ಇತ್ತ ನೈಸ್ ಅನಿಸ್ತೈತಿ ರೀ ಇದು ಅನ್ ಪಾಲಿಶ್ ಒಂಥರ ಡ್ರಾ ಇರ್ತೈತಿ ಹಿಂಗಾಗಿ ಜನ ಏನು ಮಾಡ್ತಾರ ಇದು ಆರ್ಗ್ಯಾನಿಕ್ ಇರ್ಬೋದು ಹೌದು ಹೌದು